ನಮಸ್ಕಾರ ತುಂಬ ಖುಷಿ ಆಗ್ತದೆ ಯಾಕಂತ ಹೇಳಿದ್ರೆ ರವೀಂದ್ರ ಐತಾಳ್ರವರ ಸಾಧನೆ ಅನ್ನುವಂಥದ್ದು ಈ ಪಾರಂಪಳ್ಳಿ ಬೈಲಲ್ಲಿ ಇವತ್ತಿಗೂ ನಂಗೆ ನೋಡ್ರ ಹೆಸರಾಗಿದೆ ಯಾಕಂತ ಹೇಳಿದ್ರೆ ಒಬ್ಬರು ತುಂಬ ಒಬ್ಬ ಪ್ರಕೃತಿ ಕೃಷಿಕ ಅವರು ಅವರು ಅವರಲ್ಲಿ ಕೇಳಿದರೆ ಹೇಳ್ತಾರೆ ಯಾವುದೇ ಒಂದು ಭೂಮಿ ಬಂಜೆ ಅಲ್ಲ ಭೂಮಿ ನಾವು ಪ್ರಯತ್ನ ಪಟ್ಟರೆ ಅದು ಫಲ ಅಂತ ಅದಕ್ಕೆ ಸಾಕ್ಷಿಯಾಗಿ ನೋಡಿ ಈ ಭಾಗದಲ್ಲಿ ಇಲ್ಲೇ ಹತ್ತಿರದಲ್ಲಿ ಉಪ್ಪಿನ ಹರಿತಾಯಿದೆ ಉಪ್ಪಿನಿರ ಅಂತ ಹೇಳಿದ್ರೆ ತುಂಬ ನೆರೆ ಬಂದರೆ ಮೇಲೆ ಬರ್ತದೆ ಅವರು ಆ ಉಪ್ಪು ನೀರಲ್ಲಿ ಏನು ಯಾವ ಬೆಳೆ ಬೆಳೆ ಬಂತು ಅದನ್ನು ರಿಸರ್ಚ್ ಮಾಡಿ ಈಗ ಗೋವಾ ಟು ಅಂತ ಒಂದು ಉತ್ತಮವಾದ ಬೆಳೆ ಹಾಕಿದ್ದಾರೆ ಕಳೆದ ವರ್ಷ ಈ ಗೋವಾದವರು ಒಬ್ಬರು ಬಂದು ಉಪ್ಪು ನೀರು ಅವೆಯಲ್ಲಿ ಈ ಗೋವಾ ಟು ಮಾಡಿ ಅಂತ ಹೇಳಿದರು ಅವಾಗ ನನಗೆ ಬೀಜ ಸ್ವಲ್ಪ ಕಡಿಮೆ ಆಯಿತು ಸ್ವಲ್ಪ ಕೊಟ್ಟದವರು ಈ ವರ್ಷ ಅದನ್ನು ನಾನು ಕೊಳಕೆ ಸುಗ್ಗಿಗೆ ತಗೊಂಡೆ ಸುಗ್ಗಿ ತಗೊಂಡು ತುಂಬ ಚೆನ್ನಾಗಾಗಿದೆ ಅಂತ ನನ್ನ ಮನಸ್ಸಿಗೆ ಬಂತು ಹಾಗೂ ಜಯರಾಮ್ ಶೇ ಹೆಚ್ಚಿನವ್ರನಿಗೆಲ್ಲ ನೋಡಿದವರು ಎಲ್ಲರೂ ಇದು ತುಂಬ ಚೆನ್ನಾಗಾಗಿದೆ ಹನ್ನೆರಡು ಇಂಚ್ ಬರ್ತಾಯಿದೆ ನೂರ ಎಪ್ಪತ್ತೈದು ಇನ್ನೂರ ಇಪ್ಪತ್ತೈವ್ರಿಗೆ ಒಂದು ಕೊನೆ ಬರ್ತಾ ಇದೆ ವೆರಿ ವೆರಿ ಟಾಪ್ ಮತ್ತು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಒಳಗೆ ಜಾಗ ತೋರ್ತಾ ಇಲ್ಲ ಅಷ್ಟಕ್ಕೆ ಬರೀ ಭತ್ತದ ಇದೇ ಕಾಣುತ್ತೆ ಆದರೆ ಹಿಂಡ್ಲು ಸ್ವಲ್ಪ ಹೊಡೋದು ಕಡಿಮೆ ಹಿಣ್ಣು ಹೊಡಿತಾ ಇಲ್ಲ ಆದರೆ ಕೊನೆ ಮಾತ್ರ ನೂರ ಎಪ್ಪತ್ತೈದು ಇನ್ನೂರು ಬರುತ್ತೆ ಮಿನಿಮಮ್ ನೂರ ಎಪ್ಪತ್ತೈದು ಇನ್ನೂರು ಆದ್ದರಿಂದ ಈ ತಳಿನ ನಾನು ಮುಂದೆ ಖಾತೆಗೂ ಮಾಡ್ತಾಯಿದ್ದೇನೆ ಅದು ಒಂದೇ ತಳಿ ಮಾಡಲಿಲ್ಲ ಈ ವರ್ಷ ಎಮ್ ಎಫ್ರು ಹಾಕಿದ್ದೇನೆ ಐಶ್ವರ್ಯ ಅಂದರೆ ಕಾರ್ಕಳ ಕಜೆ ಐಶ್ವರ್ಯ ನಾವೆಲ್ಲ ಹೇಳ್ತೇವೆ ಅದು ಕಾರ್ಕಳ ಕಜೆ ಅದನ್ನು ಹಾಕಿದೆ ಮೂರು ಐಟಮ್ ಮಾಡಿದೆ ಈ ವರ್ಷ ಅದರಲ್ಲಿ ನನಗೆ ಇದು ಗೋವಾ ಟು ಭಾರಿ ಒಳ್ಳೆಯದಾಗಿದೆ ಉಪ್ಪು ನೀರು ಹವೆ ಹತ್ತಿರ ಇದ್ದ ಉಪ್ಪು ನೀರು ಗೆದ್ದೆ ಹತ್ತಿರ ಇರುವ ಜಾಗದಲ್ಲಿ ಇದು ಮಾಡಿದ್ರೆ ಭಾರಿ ಒಳ್ಳೆಯದು ಮತ್ತು ಬೆಟ್ಟಿನ ಗೆದ್ದೆಯಲ್ಲಿ ಮತ್ತೂ ಒಳ್ಳೆಯದು ಯಾಕಂದರೆ ನೀರಿನ ಸಾಂದ್ರತೆ ಕಡಿಮೆ ಅಲ್ಲದೆ ಆಹಾರ ಸಹಾರ ಸ್ವಲ್ಪ ಕಡಿಮೆ ಮತ್ತು ಸಾರ್ವಜನಿಕವಾಗಿ ಗೌರ್ಮೆಂಟ್ ಸಾರದಕ್ಕಂಥ ಗೊಬ್ಬರ ಹಾಕಬೇಕು ಈ ವರ್ಷ ತುಂಬ ಗೊಬ್ಬರ ಹಾಕಿದ್ದೆ ನಾನು ಗೊಬ್ಬರದಲ್ಲೇ ಜಾಸ್ತಿ ಅಂದು ಮತ್ತು ಆನಂದ್ ಕುಂದ್ರ ಎಫರ್ಟ್ಸ್ ಫಾರ್ಮ್ ಇದು ಸಾರವೇ ಜಾಸ್ತಿ ಯಾಕಂದ್ರೆ ಕಳೆದ ವರ್ಷ ತನ್ನೋದನ್ನ ಈ ವರ್ಷ ಸುಗ್ಗಿಗೆ ಹಾಕಿ ಮತ್ತು ನೆಲಗಡ್ಲಿ ಹಿಂಡಿ ಹಾಕ್ತಾ ಫಿಶ್ ಫಿಶ್ ಗೊಬ್ಬರ ಫಿಶ್ ಗೊಬ್ಬರ ಅದು ಆನಂದ್ ಕುಂದರ್ ಅವರ ಜನತಾ ಫಿಶ್ ಮಿಲ್ ಅವರದ್ದು ಕಳೆದ ವರ್ಷ ಹಾಕಿದ್ದೇನೆ ಒಳ್ಳೇದಾಗಿದೆ ಈ ವರ್ಷ ಅದು ಒಂದೆರಡು ಚೀಲ ಇರುತ್ತೆ ಅದನ್ನ ಇದಕ್ಕೆ ಹಾಕೊಂಡಿದ್ದೇನೆ ಅವ್ರದ್ದು ಒಂದೇ ತರ್ತಿನ ಒಂದು ಹತ್ತು ಚೀಲ ಹದಿನೈದು ಚೀಲ ಆದ್ರಿಂದ ಅವ್ರದ್ದು ಮತ್ತು ಆ ಸಾರ ಭಾರಿ ಒಳ್ಳೇದಾಗಿ ನನ್ನ ಅಭಿಪ್ರಾಯ ದರ ಒಂದು ಹೇಳಿ ದರ ಕೆಜಿ ಮೂವತ್ತೈದು ರೂಪಾಯಿ ರೇಟ್ ಬೀಳುತ್ತೆ ಈ ನಮ್ಮ ಹಾಕಿದ ಹಾಕಿದ್ರೇಟೇ ಅದಕ್ಕೆ ಬೆಳೋದು ಸೇಮ್ ರೇಟ್ ಆದರೆ ಅದು ಮೊದಲೇ ಕೊಡಬೇಕು ಕಡೆ ಕೊಡೋಕ್ಕಾಗೋದಿಲ್ಲ ನೆಡುವಂಥ ಟೈಮಲ್ಲಿ ಅಥವಾ ಕೈ ಎರಡು ದಿನ ಇದ್ದೆಲ್ಲ ಕೊಟ್ಟಿದರೆ ಮತ್ತೂ ಚೆಂದ ಭೂಮಿಯನ್ನು ಸಡಲು ಮಾಡುತ್ತಾರೆ ಅತ್ಯಂತ ಸಡಲು ಮಾಡ್ತಾರೆ ಕಳೆ ಕಡಿಮೆ ಆಗುತ್ತೆ ಮತ್ತು ನೀರು ಕಟ್ಕೊಳ್ಬೇಕು ನೀರು ಕಟ್ಕೊಂಡ್ರೆ ಏನೂ ತೊಂದರೆ ನೀರಿನ ಆಶ್ರಯ ಇರೋರೆಲ್ಲ ಸುಗ್ಗಿ ಮಾಡಿದ್ರೆ ಚೆಂದ ಲಾಭದಾಯಕ ಮತ್ತೆ ಮತ್ತು ನಾನು ಇದಾದ್ರ ಮೇಲೆ ಉದ್ದು ಹಾಕ್ತೇನೆ ಉದ್ದು ಮತ್ತು ಹೆಸರೇನೋ ಹಾಕ್ತೇನೆ ಆ ಬೈಲಲ್ಲಿ ಹಾಕಿದೆ ಆ ಬೈಲಲ್ಲಿ ಹಾಕಿದ್ದು ಅಷ್ಟೊಂದು ಒಳ್ಳೇದಾಗಲಿಲ್ಲ ಆದರೆ ಒಂದೇ ಬೆಳೆ ಮಾಡಬಾರ್ದು ಮೂರು ಬೆಳೆ ಮಾಡಿದರೆ ಒಂದೇ ಒಳ್ಳೆ ಲಾಸ್ ಆದರೂ ಮತ್ತೊಂದು ಬೆಳೆ ಲಾಭದಾಯಕವಾಗ್ತದೆ ಆದರೆ ನನಗೆ ಈ ವರ್ಷ ಎಷ್ಟು ವರ್ಷದಿಂದ ಭತ್ತ ನಾನು ಜಾಗವನ್ನು ದುಡ್ಡು ಕೊಟ್ಟು ತಗೊಂಡು ಹಿಂದಿನವರು ಮಾಡಿದಲ್ಲ ಆದರೂ ನನಗೆ ಅದು ಬಡ್ಡಿ ಹುಟ್ಟುತ್ತಂತ್ರಲ್ಲ ಬ್ಯಾಂಕಿನಲ್ಲಿ ಇಟ್ಟಾಗ ಅದರ ಬಡ್ಡಿ ಖಂಡಿತ ಹುಡ್ತಾರೆ ಮತ್ತು ನಂದು ಇಷ್ಟು ದಿನ ಕೈ ಕೊಯ್ಲು ಮಿಷಿನ್ ಕೊಯ್ಲು ಮಾಡಲಿಲ್ಲ ಕೈಯಲ್ಲೇ ಕೊಯ್ದು ನನ್ನದೇ ಆದ ಮಿಷಿನ್ ತಯಾರಿಯಲ್ಲಿ ಜಪ್ಪಿ ಆ ಹುಲ್ಲನ್ನು ಮಾರಾಟ ಮಾಡ್ತಾಯಿದ್ದೇನೆ ಆ ಹುಲ್ಲು ಮಾರಾಟ ಮಾಡಿದಾಗ ನನಗೆ ಕೊಯ್ದು ಮಜೂರಿ ಫ್ರೀ ಆಗ್ತದೆ ಕೊಯ್ದು ಬೈಸು ನನ್ನ ಕೈಯಿಂದ ಹೋಗೋದಿಲ್ಲ ಕೊಯ್ದು ಮಜೂರಿವಲ್ಲ ಫ್ರೀ ಆದ್ದರಿಂದ ದಯವಿಟ್ಟು ಮಾಡೋರಲ್ಲ ಈ ವರ್ಷ ಉಪ್ಪು ನೀರು ಗೆದ್ದೆ ಹತ್ತಿರ ಇದ್ದವರು ಯಾರಿಗಾದರೂ ಬೀಜ ಬೇಕಾದರೆ ಬಂದು ಫೋನ್ ಮಾಡಿದರೆ ಆ ಫೋನಿಗೆ ಬೀಜ ಕೊಡ್ತೇನೆ ಈ ಬೀಜ ಉಪ್ಪು ನೀರು ಗೆದ್ದೆ ಹತ್ತಿರ ಇದ್ದವರಿಗೆಲ್ಲ ಒಳ್ಳೆದು ಬೀಜ ಹೆಸರಿ ನಮ್ಮ ಹೇಳಿ ಗೋವಾ ಟು ಅಂತ ಇದೆ ಗೋವಾ ಒನ್ ಅಥವಾ ಗೋವಾ ಟು ಅದು ಅವರು ಇನ್ನೂ ಬರಲಿಲ್ಲ ಸೋಮವಾರ ಬರ್ತೇ ಅಂತ ಹೇಳಿದ್ದಾರೆ ಅವ್ರು ಬಂದು ನೋಡ್ತಾರೆ ಸೋಮವಾರ ಅವ್ರು ಬಂದು ನೋಡ್ರ ಮೇಲೆ ಕಟಿಂಗ್ ಮಾಡುವಂತ ಇಟ್ಟಿದ್ದೇನೆ ಯಾಕಂದರೆ ಅವ್ರು ಕಳೆದ ವರ್ಷ ನಮಗೆ ಬೀಜ ಧರ್ಮಕ್ಕೆ ಕೊಟ್ಟದ್ದು ದುಡ್ಡು ಕೊಡಲಿಲ್ಲ ನಾವು ಅವ್ರಿಗೆ ಆದರೂ ನಮ್ಗೆ ಹತ್ತು ಕೆ ಜಿ ಆ ಹತ್ತು ಕೆಜಿಯಲ್ಲಿ ನಂಗೆ ಹೆಚ್ಚು ಕಡಿಮೆ ಬಂದು ಅಗಿ ಆಯಿಲ್ಲ ಹೆಚ್ಚು ಒಂದು ಹತ್ತು ಇಡಿ ಒಂಬತ್ತು ಇಡಿ ಅಗಿ ಆಯ್ತು ಅದ್ರಲ್ಲಿ ನಾಲ್ಕು ಬಿಡಿ ಭತ್ತ ಆಗಿದೆ ಆ ಭತ್ತೆ ಇದು ಹಾಕಿ ಇದು ಮಾಡಿದ್ದು ನಾನು ಇವತ್ತು ಆದ್ದರಿಂದ ದಯವಿಟ್ಟು ಉಪ್ಪುನ ಗೆದ್ದೆ ಹತ್ತಿರ ಇದ್ದವರಿಗೆಲ್ಲ ಈ ಬೀಜ ಭಾರಿ ಒಳ್ಳೇದು ಬೆಟ್ಟಿನ ಗೆದ್ದೆಯವರಿಗೂ ಬೀಜ ಒಳ್ಳೇದು ನೋಡ್ರಿ ಗೊತ್ತಾಗತ್ತೆ ಒಂದು ಕೊನೆ ಹನ್ನೆರಡು ಇಂಚು ಬರ್ತದೆ ದಯವಿಟ್ಟು ಅದನ್ನು ಬೇಕಾದೋ ಇನ್ನೊಬ್ಬನ ಮಂಗ ಬುಧವಾರದವರಿಗೆ ಇದೆ ಬುಧವಾರದವ್ರು ಯಾರು ಬಂದು ನೋಡೋ ಇದ್ದು ನೋಡ್ಬೋದು ಈ ಅಷ್ಟು ಒಳ್ಳೆ ಬೆಳೆ ಮತ್ತೆ ಐಶ್ವರ್ಯ ಅಂತ ಪಕ್ಕದಲ್ಲಿ ಐಶ್ವರ್ಯ ಹಾಕಿದೆ ಕಾರ್ಕಳಕಾಲಿ ಅದು ಐಶ್ವರ್ಯ ಅಂತ ನಮ್ಮಲ್ಲಿ ಹೇಳ್ತೇವೆ ಅದು ಚೆನ್ನಾಗಾಗಿದೆ ಎಮ್ಮ ಫೋರು ಆಗಿದೆ ಕೊಯ್ದಾಯ್ತು ನಾನು ಎಮ್ಮಪೂರು ಅದು ಚೆನ್ನಾಗಾಗಿದೆ ಬಣ್ಣ ನೋಡ್ಬೋದು ಕಡೆಗೆ ಅಷ್ಟು ಚೆನ್ನಾಗಾಗಿದೆ